ಹಾಯ್ ಹಲೋ ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದಿದ್ದೆ. ಥ್ಯಾಂಕ್ ಯು ಸೋ ಮಚ್. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಬಯಸ್ತಾ ಇದ್ದೀನಿ. ಈ ವಿಡಿಯೋ ಬಂದು ಜಿಶು ಫಸ್ಟ್ ಡೇ ಆಫ್ ಸ್ಕೂಲ್ಗೆ ಹೋಗ್ತಾ ಇರೋ ದಿವಸದ ವಿಡಿಯೋ. ಟೂ ಮಂತ್ಸ್ ಆದಮೇಲೆ ಮತ್ತೆ ಜಿಶು ಫಸ್ಟ್ ಗ್ರೇಡ್ಗೆ ಇವಾಗ ಹೋಗ್ತಾ ಇದ್ದಾನೆ. ಇಷ್ಟು ದಿನ ಹಾಲಿಡೇಸ್ ಇತ್ತು, 2 ಮಂತ್ಸು. ಇವಾಗ ಇವತ್ತು ಫಸ್ಟೇ, ಅದಕ್ಕೆ ಇವತ್ತು ಮಾರ್ನಿಂಗ್ ಸ್ವಲ್ಪ ಬೇಗ ಎದ್ದೇಳ್ಬಿಟ್ಟು ಎಲ್ಲ ಬಾಕ್ಸ್ಗೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ನಾರ್ಮಲಾಗಿ ಇಷ್ಟು ದಿನ ಸ್ಕೂಲ್ ಇರಲಿಲ್ಲ ಅಲ್ವಾ, ಸೊ ನಾವು ಎದ್ದೋಳೋ ಅಷ್ಟೊತ್ತಿಗೆ 9:30 ಆ ಟೈಮ್ಗೆ ಎದ್ದೋಳ್ತಾ ಇದ್ವಿ. ಇವತ್ತು ಸ್ಕೂಲ್ ಇರೋದಕ್ಕೆ ಸ್ವಲ್ಪ 7:00 ಎದ್ದೋಳಿದ್ದೀನಿ. ಸ್ವಲ್ಪ ಕಷ್ಟನೇ ಆಯಿತು 7:00 ಎದ್ದೋಳೋದಕ್ಕೆ, ಯಾಕಂದರೆ ಅಭ್ಯಾಸ ಆಗಿಬಿಟ್ಟಿದೆ ನಂಗೆ. ಡೆಲಿವರಿ ಆದಾಗಿಂದ ನಾನು 9:00 ಆ ಟೈಮ್ಗೆ ಎದ್ದೋಳ್ತಾ ಇರೋದು, ಬೇಗ ಎದ್ದೋಳ್ತಾ ಇರಲಿಲ್ಲ. ಬೇಗ ಅವ್ರ ಜಿಶು ಬೇಗ ಎದ್ದೋಳಿದ್ರು, ಹಸ್ಬೆಂಡ್ ಮಾಡಿಕೊಡ್ತಾ ಇದ್ರು, ನಾನೇನು ಎದ್ದೋಳ್ತಾ ಇರಲಿಲ್ಲ. ಪಾಪು ಜೊತೆನೆ ಎದ್ದೋಳ್ತಾ ಇದ್ದಿದ್ದು. ಇವಾಗ ಸ್ವಲ್ಪ ಪಾಪು ದೊಡ್ಡವಳಾಗಿದ್ದಾಳಲ್ಲ, ಇವಾಗ ಸ್ವಲ್ಪ ಹೊತ್ತು ಮಲಗ್ತಾಳೇನೋ ಅಂತ ಬೇಗ ಎದ್ದೊಳ್ಬಿಟ್ಟು ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತ ಇದ್ದೀನಿ. ಅವ್ನ ಬಾಕ್ಸಿಗೆ ಬಂದು ಚಪಾತಿ ಮಾಡೋಣ ಅಂತ ಚಪಾತಿ ಮಾಡಿದ್ದೀನಿ. ಇನ್ನು ಅವನಿಗೆ ತಿನ್ನೋಕ್ಕೆ ಅಂತ ಪುಳಿಯೋಗರೆ ಗೊಜ್ಜಿತ್ತು ಮನೆಯಲ್ಲೇ, ಅದಕ್ಕೆ ಸ್ವಲ್ಪ ರೈಸ್ ಮಾಡಿ ಪುಳಿಯೋಗರೆ ಗೊಜ್ಜು ಕಳಿಸ್ಬಿಟ್ಟು ತಿನ್ನೋಕ್ಕೆ ಪುಳಿಯೋಗರೆ ಕೊಟ್ಬಿಟ್ಟೆ. ಬಾಕ್ಸಿಗೆ ಬಂದು ಒಂದು ಹೆಗ್ಗು ಆಮೇಲೆ ಚಪಾತಿ ಇಡ್ತಾ ಇದ್ದೀನಿ. ಚಪಾತಿಗೆ ಏನು ಪಲ್ಯ ಆ ಥರದ್ದು ಏನೂ ಮಾಡಿಲ್ಲ, ಸೊ ಫಸ್ಟೇ ಅಲ್ವಾ. ಸ್ವಲ್ಪ ಅವನು ಚಪಾತಿ ಬೇಕು ಅಂತ ಕೇಳ್ದೆ, ಅದಕ್ಕೆ ನಾನು ಪಲ್ಯ ಮಾಡೋಕ್ಕೂ ಹೋಗಿಲ್ಲ. ನನಗೂ ಸ್ವಲ್ಪ ನಿದ್ದೆ ಮೂಡಲ್ಲಿದ್ದೀನಿ, ಅದಕ್ಕೆ ನನಗೂ ಪಲ್ಯ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಅದಕ್ಕೆ ನಟ್ಟೆಲ್ಲ ಹಾಕ್ಕೊಡ್ತಾ ಇದ್ದೀನಿ, ಅದಾದರೆ ಈಸಿಯಾಗಿ ತಿಂದುಬಿಡ್ತಾನೆ ಅಂತ. ಇನ್ನು ಹೆಗ್ಗು ಒಂದೇ ಹೆಗ್ಗು ಇಡ್ತಾ ಇದ್ದೀನಿ. ಹೆಗ್ಗಲ್ಲಿ ಅದು ಯೆಲ್ಲೋ ಕಲರ್ ಇಡ್ತಾ ಇಲ್ಲ, ಅದು ಸ್ಮೆಲ್ ಬರುತ್ತೆ ಆಫ್ಟರ್ನೂನ್ಗೆ. ಅದಕ್ಕೆ ಆ ಯೆಲ್ಲೋ ಕಲರ್ ತೆಗೆದುಬಿಟ್ಟು ಈ ಥರ ವೈಟ್ ಕಲರ್ ಮಾತ್ರ ಇಡ್ತೀನಿ ಹೆಗ್ಗು. ಇನ್ನು ಸ್ನ್ಯಾಕ್ಸಿಗೆ ಬಂದು ಪಿಟಾಬಿಟ್ಸ್ ಚಿಪ್ಸ್ ಇತ್ತು, ಇದು ತುಂಬ ಚೆನ್ನಾಗಿರುತ್ತೆ. ಪಿಟಾಬಿಟ್ಸ್ ಚಿಪ್ಸು ಗಾರ್ಲಿಕ್ ಫ್ಲೇವರ್ ಇರುತ್ತೆ, ಅದು ಕಾಸ್ಕೋದಲ್ಲಿ ಸಿಗುತ್ತೆ. ನಾವು ತಂದಿದ್ವಿ ಅದು, ಅದಿಟ್ಬಿಟ್ಟು ಆಮೇಲೆ ಒಂದು ಹಾಪಲ್ಲಿ ಕಟ್ ಮಾಡಿ ಇಡ್ತಾ ಇದ್ದೀನಿ. ಇನ್ನು ಸ್ಪೂನ್ ಅದೆಲ್ಲ ಇಟ್ಬಿಟ್ಟು ಲಂಚ್ ಬಾಕ್ಸ್ಗೆ ರೆಡಿ ಮಾಡ್ತಾ ಇದ್ದೀನಿ. ಒಂದು ಫೈನಲಾಗಿ ಒಂದು ಟಿಶ್ಯೂ ಇಡ್ತಾ ಇದ್ದೀನಿ. ಎಲ್ಲ ಅಲ್ಲಿ ಊಟ ಆದಮೇಲೆ ಕೈ ತೊಳ್ಕೊಳಕ್ಕೆ ಹೋಗಲ್ಲ ಅವರು, ಟಿಶ್ಯೂ ಅಲ್ಲೇ ತೋರಿಸ್ಕೊಳೋದು ಕೈಯೆಲ್ಲನು, ಸೊ ಅದಕ್ಕೂ ಇರಲಿ ಅಂತ ಒಂದು ಇಡ್ತಾ ಇದ್ದೀನಿ. ನಮಗೆ ಬಂದು ಈ ಥರ ಫ್ರೋಝನ್ದು ಮ್ಯಾಂಗೋ ಸಿಗುತ್ತೆ, ಸೊ ಲಸ್ಸಿ ಆದರೂ ಮಾಡ್ಕೊಣ ಅಂತ ಬೆಳಗ್ಗೆ ಎದ್ದಿದ ತಕ್ಷಣ ಆಚೆ ತೆಗೆದಿಟ್ಟಿದ್ದೆ ಮ್ಯಾಂಗೋಸ್ನ. ಇವಾಗ ಅದನ್ನು ಲಸ್ಸಿ ಮಾಡ್ಕೊತಾ ಇದ್ದೀವಿ, ಯಾಕಂದರೆ ನಾವು ಹೋಗ್ತಾ ಇದ್ವಿ ಜಿಶು ಜೊತೆ ಸ್ಕೂಲ್ ಹತ್ರ, ಅದಕ್ಕೆ ನಾವು ಒಂದೇ ಸಲ ಕುಡಿದ್ಬಿಟ್ಟು ಹೋಗೋಣ ಅಂತ ಸ್ವಲ್ಪ ಮೊಸರು ಹಾಲು ಹಾಗೆ ಏಲಚ್ಚಿ ಹಾಕ್ಕೊತಾ ಇದ್ದೀನಿ. ಏಲಚ್ಚಿ ಹಾಕ್ಕೊಂಡ್ರೆ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಈ ರೀತಿ ಮಾಡಿಕೊಂಡು ಲಸ್ಸಿ ಮಾಡ್ಕೊತಾ ಇದ್ದೀನಿ. ಇನ್ನು ಶುಗರ್ ಏನು ಹಾಕ್ತಾ ಇಲ್ಲ, ಯಾಕಂದರೆ ಮ್ಯಾಂಗೋನೇ ತುಂಬ ಸ್ವೀಟಾಗಿದೆ, ಚೆನ್ನಾಗಿದೆ ಮ್ಯಾಂಗೋ, ಅದಕ್ಕೆ ನಾನೇನು ಶುಗರನ್ನು ಹಾಕ್ತಾ ಇಲ್ಲ. ನಾವು ಒಂದೊಂದು ಗ್ಲಾಸ್ ಲಸ್ಸಿ ಕುಡಿದ್ಬಿಟ್ಟು ಬಂದುಬಿಡೋಣ, ಬೇಗ ಅವ್ನ ಸ್ಕೂಲ್ ಹತ್ರನೇ ಇರೋದು ನಮಗೆ, ಅದಕ್ಕೆ ಬಂದುಬಿಡೋಣ ಅಂತ ನಾವು ಲಸ್ಸಿ ಕುಡಿದು ಹೋಗ್ತಾ ಇದ್ದೀವಿ. ಅವನಂತೂ ತುಂಬ ಫುಲ್ ಹ್ಯಾಪಿ ಆಗಿದ್ದಾನೆ, ಯಾಕಂದರೆ ಅವನಿಗೆ 2 ಮಂತ್ಸ್ ಆದಮೇಲೆ ಸ್ಕೂಲ್ಗೆ ಹೋಗ್ತಾ ಇದ್ದಾನಲ್ವಾ, ಅದಕ್ಕೆ ಮನೆಯಲ್ಲಿ ಇದ್ದು ಯಾರೂ ಇಲ್ಲ ಆಟ ಆಡೋಕ್ಕೆ ಬೇರೆ ಅವನ ಜೊತೆ, ಅದಕ್ಕೆ ತುಂಬ ಬೇಜಾರಾಗಿತ್ತು ಅವನಿಗೆ. ಇದೇ 2 ಇಯರ್ಸ್ ಬ್ಯಾಕ್ ನಾವು ಸ್ಕೂಲ್ಗೆ ಬಿಡೋಕ್ಕೆ ಹೋಗ್ತಿದ್ರೆ ಫುಲ್ ಅಳ್ಕೊಂಡು ಹೋಗ್ತಾ ಇದ್ದೆ, ನಾನು ಸ್ಕೂಲ್ಗೆ ಹೋಗಲ್ಲ ಮನೆಯಲ್ಲೇ ಇರ್ತೀನಿ ಅಂತ. ಆದರೆ ಇವಾಗಂತೂ ಮನೆಯಲ್ಲಿರೋ ಅಂದರೆ ಅವನು ಅಳ್ತಾನೆ, ನಾನು ಸ್ಕೂಲ್ಗೆ ಹೋಗಬೇಕು, ನನಗೆ ಇಲ್ಲಿ ಮನೆಯಲ್ಲಿ ಯಾರೂ ಇಲ್ಲ ಆಟ ಆಡೋಕ್ಕೆ, ನಾನು ಇರಲ್ಲ ಮನೆಯಲ್ಲಿ, ಸ್ಕೂಲ್ಗೆ ಹೋಗ್ಬೇಕು. ದಿನಾ ಕೇಳ್ತಾನೆ ಇದ್ದೆ ಯಾವಾಗ ನಾನು ಸ್ಕೂಲ್ ಸ್ಟಾರ್ಟ್ ಆಗೋದು, ಯಾವಾಗ ನಾವು ಹೋಗೋದು, ಯಾವಾಗ ಸ್ಕೂಲ್ ಸ್ಟಾರ್ಟ್ ಆಗೋದು, ನಾನು ಹೋಗೋದು ಯಾವಾಗ ಅಂತ. ಸೊ ಅದಕ್ಕೆ ಅವನು ಇವತ್ತು ನಾವು ಎಪ್ಸೋಕ್ಕೆ ಮುಂಚೆನೆ ನಾಳೆ ಸ್ಕೂಲ್ ಇದೆ ಅಂತ ಹೇಳಿದ್ದೀವಿ ನೈಟು, ಅದಕ್ಕೆ ಮಾರ್ನಿಂಗ್ ಬೆಳಗ್ಗೆ ಎದ್ದಿದ ತಕ್ಷಣ ಇವ ಸ್ಕೂಲಿದೆ ಬೇಗ ಹೋಗೋಣ ಅಂತ ಬೇಗ ಬೇಗ ಅವನೇ ರೆಡಿ ಆಗಿಬಿಟ್ಟು ಅವನೇ ಹೋಗ್ತಾ ಇದ್ದಾನೆ ಸ್ಕೂಲ್ಗೆ. ಇನ್ನು ಫಸ್ಟೇ ಅಲ್ವಾ, ಅದಕ್ಕೆ ನಾನು ಪಾಪುನು ಹೋಗೋಣ ಫಸ್ಟೇ, ಅದಕ್ಕೆ ಹೋಗೋಣ ಅಂತ ನಾವು ಹೋಗಿದ್ದೀವಿ. ಇನ್ನು ಅವನಲ್ಲಿ ಮಕ್ಕಳನ್ನೆಲ್ಲ ನೋಡಿಬಿಟ್ಟು ಪಾಪುನು ಫುಲ್ಲು, ಅವಳು ಸ್ವಲ್ಪ ಖುಷಿಯಾಗಿದ್ಲು, ಯಾಕಂದರೆ ತುಂಬ ಜನ ಬರೀ ಮಕ್ಕಳೇ ಇದ್ದಾರಲ್ವ ಇಲ್ಲಿ, ಏನು ಇಷ್ಟೊಂದು ಜನ ಮಕ್ಕಳಿದ್ದಾರೆ ಅಂತ ಅವಳು ಸ್ವಲ್ಪ ಹ್ಯಾಪಿಯಾಗಿ ಅವರನ್ನ ಜೊತೆ ಆಟ ಆಡಿಕೊಂಡು ಚೆನ್ನಾಗಿದ್ಲು. ಅಲ್ಲೇ ಸ್ವಲ್ಪ ಹೊತ್ತೊಂದು 1/2 hour ಇದ್ಬಿಟ್ಟು ನಾವಿನ್ನು ಟೀಚರ್ ಅವ್ರ ಹತ್ರ ಎಲ್ಲ ಮಾತಾಡಿಬಿಟ್ಟು ಮನೆಗೆ ವಾಪಸ್ ಹೋಗೋಣ ಅಂದ್ಕೊಂಡ್ವಿ. ಬಟ್ ಟೀಚರ್ ಅವಾಗ ಹೇಳಿದ್ರು ಅವ್ನಿಗೆ ನಾಳೆಯಿಂದ ಹೆಡ್ಫೋನ್ ಕೊಟ್ಟು ಕಳಿಸ್ಬೇಕು ಸ್ಕೂಲಲ್ಲಿ,
ಹೆಡ್ಫೋನ್ ಇರಬೇಕು ಅಂತ ಹೇಳಿದ್ರು. ಅದಕ್ಕೆ ಇನ್ನು ಸರಿ ಮನೆಯಲ್ಲಿರಲಿಲ್ಲ, ಅದಕ್ಕೆ ಇನ್ನು ಸರಿ ವಾಲ್ಮಾರ್ಟ್ಗೆ ಹೋಗ್ಬಿಟ್ಟು ಹಾಗೆ ತಗೊಂಡು ಬರೋಣ, ಮನೆಯಲ್ಲಿ ಹಾಲು ಎಲ್ಲ ಆಗೋಗಿತ್ತು, ಅದಕ್ಕೆ ಹೋಗೋಣ ಅಂತ ವಾಲ್ಮಾರ್ಟ್ಗೆ ಹೋದ್ವಿ. ಇಲ್ಲಿ ನೋಡಿ ಎಲ್ಲ ಕ್ಲೀನ್ ಮಾಡೋದು ಯಾವ ಥರ ಇದೆ ಮಿಷಿನ್, ಈ ಥರ ಪರಕೆ ಬಟ್ಟೆ ಆ ಥರ ಅದರಲ್ಲಿ ಏನು ಕ್ಲೀನ್ ಮಾಡೋಲ್ಲ, ಈ ಥರ ಮಿಷಿನಲ್ಲೇ ಕ್ಲೀನ್ ಮಾಡೋದು. ಅದ್ರ ಕೆಳಗಡೆ ನೀರು ಬರ್ತಾ ಇರುತ್ತೆ, ಒಂದು ಕಡೆ ಕ್ಲೀನ್ ಮಾಡ್ಕೊಂಡು ಹೋಗ್ತಾ ಇರುತ್ತೆ, ಆ ರೀತಿ ಕ್ಲೀನ್ ಮಾಡ್ತಾರೆ ಇಲ್ಲಿ ಶಾಪ್ಸಲ್ಲೆಲ್ಲೂ. ಇನ್ನು ಇವಳು ಬಂದು ಪಾಪು ಕಾಟಲ್ಲಿ ಕುತ್ಕೊಳ್ಬೇಕು ಅಂತ ಫುಲ್ ಆಟ ಮಾಡ್ತಾ ಇಲ್ಲ, ಯಾಕಂದರೆ ಇಲ್ಲಿ ಸ್ಕ್ರಾಲರಲ್ಲಿ ಆದರೆ ಕಾಣಿಸಲ್ಲಲ್ವಾ, ಒಳಗಡೆ ಇರ್ತಾಳಲ್ವಾ, ಅದಕ್ಕೆ ನಾನು ಅವ್ರ ಅಪ್ಪ ಅದಿಟ್ಕೊಂಡಿದ್ರೆ ಅದರಲ್ಲಿ ಕುತ್ಕೋಬೇಕು ಅಂತ ಆಟ ಮಾಡಿದ್ರೆ ನಾನು ಅದರಲ್ಲಿ ಕುತ್ಕೊಂಡು ಹೋಗ್ತಾ ಇದ್ದಾಳೆ. ಇನ್ನು ಇಲ್ಲಿ ಅಂದರೆ ನಾನು ಕೆನಡಾದಲ್ಲಿ ಚೀಪಾಗಿ ಸಿಕ್ಕಿದ್ದು ಅಂದರೆ ಕರಿಬೇವಿನ ಎಲೆ. ಎಷ್ಟು ಚೀಪ್ ಅಂದರೆ $2 ನೋಡಿ, ಇಷ್ಟೊಂದು ಕರಿಬೇವಿನ ಎಲೆ. ಅದೇ ಇದೇ ಕರಿಬೇವಿನ ಎಲೆ ಅಮೇರಿಕಾದಲ್ಲಿ ತಗೋಬೇಕು ಅಂದರೆ ಒಂದು $50 ಇಡಬೇಕು, $50-$60 ಇರಬೇಕು, ಅಷ್ಟು ಕಾಸ್ಟ್ಲಿ ಅಮೇರಿಕಾದಲ್ಲಿ ಕರಿಬೇವಿನ ಸೊಪ್ಪು ಅಂದರೆ. ನಿಜವಾಗ್ಲೂ ಇವಾಗ ನಾನು ತೋರಿಸ್ತೀನಿ $2 ನೋಡಿ, ಇಷ್ಟೇ ಕೊಡ್ತಾ ಇದ್ದಿದ್ದು ಅಮೇರಿಕಾದಲ್ಲಿ, ಒಂದು 4 ಎಳೆ ಇಷ್ಟೇ ಕೊಡೋದು, ಜಾಸ್ತಿ ಕೊಡ್ತಾನೆ ಇರಲಿಲ್ಲ. ಅಲ್ಲಂತೂ ಕರಿಬೇವಿನ ಸೊಪ್ಪು ಯೂಸ್ ಮಾಡಬೇಕು ಅಂದರೆ ಭಯ ಆಗ್ತಾಯಿತ್ತು ಅಮೇರಿಕಾದಲ್ಲಿ ಇರೋವರೆಗೂ. ಬಟ್ ಇಲ್ಲಿ ಮಾತ್ರ ಇದೊಂದೇ ಎಲ್ಲದಕ್ಕಿಂತ ಚೀಪಾಗಿ ಸಿಗ್ತಾ ಇರೋದು ಅಂದರೆ $2 ಎಷ್ಟೊಂದು ಕೊಟ್ಟು ಸಿಗುತ್ತೆ ನೋಡಿ ಇಲ್ಲಿ. ನಾನು ಅಮೇರಿಕಾದಲ್ಲಿರೋರ್ಗು ಅಷ್ಟು ಯೂಸ್ ಮಾಡ್ತಾನೆ ಇರಲಿಲ್ಲ, ಯಾಕಂದರೆ ತುಂಬ ಕಾಸ್ಟ್ಲಿ ಇತ್ತು ಅದು. ಅದಕ್ಕೆ ಸ್ಕೂಲ್ ಹತ್ರ ಬಿಟ್ಬಿಟ್ಟು ಹಂಗೆ ಸ್ವಲ್ಪ ಶಾಪಿಂಗ್ ಹಾಲು ಅದು ಬೇಕಿತ್ತು, ಸೊ ಹಾಲು ಎಲ್ಲ ತೊಗೊಂಡು ಬಂದ್ವಿ. ಇನ್ನು ಪಾಪ ಮಲಗಿತ್ತು, ಇವಾಗ ಎತ್ತೊಳತ್ತ ಅವಳು. ಇನ್ನು ಅವಳಿಗೆ ಸ್ವಲ್ಪ ಏನಾದರೂ ಅವಳಿಗೆ ತಿನ್ನೋಕ್ಕೆ ರೆಡಿ ಮಾಡಿಬಿಟ್ಟು, ನಮಗೆ ಚಪಾತಿ ಇಟ್ಟಿದೆ ಅಲ್ವಾ ಮಾರ್ನಿಂಗ್ ಕಳಿಸಿದ್ದು, ಅದಕ್ಕೆ ಸ್ವಲ್ಪ ಈರುಳ್ಳಿ ಜಾಸ್ತಿ ಇದೆ, ಮುಗಿಸ್ಬೇಕಾ ಈರುಳ್ಳಿನ, ಆದಷ್ಟು ಬೇಗ ಮುಗಿಸೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ಈರುಳ್ಳಿ ಪಲ್ಯ ಮಾಡೋಣ ಅನ್ಕೊತ ಇದ್ದೀನಿ, ಈರುಳ್ಳಿ ಪಲ್ಯ ಮಾಡ್ತೀನಿ ಇವಾಗ. ಸೊ ಬನ್ನಿ ವಿಡಿಯೋ ಕಂಟಿನ್ಯೂ ಆಗುತ್ತೆ, ನೋಡೋಣ. ಇನ್ನು ಮನೆಯಲ್ಲಿ ಈರುಳ್ಳಿ ಜಾಸ್ತಿ ಇದ್ದಾವೆ, ಅದಕ್ಕೆ ಸ್ವಲ್ಪ ಆದಷ್ಟು ಬೇಗ ಖಾಲಿ ಮಾಡಬೇಕು ಈರುಳ್ಳಿ ಅಂತ ನಾನು ಈರುಳ್ಳಿ ಪಲ್ಯ ಮಾಡ್ತಾ ಇದ್ದೀನಿ. ಇದಕ್ಕೇನು ನಾನು ಸ್ವಲ್ಪ ಈಸಿಯಾಗಿ ಆಗುತ್ತೆ, ಇದು ಬೇಗ ಆಗುತ್ತೆ, ಚೆನ್ನಾಗಿರುತ್ತೆ ಟೇಸ್ಟು ಅಂತ ಸ್ವಲ್ಪ ಆಯಿಲು, ಅದರೊಳಗೆ ಜೀರಿಗೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಬೇಕಿದ್ರೆ ಹಾಕ್ಕೋಬೋದು, ಬಟ್ ನಾನು ಹಾಕ್ತಾ ಇಲ್ಲ, ಬರೀ ಇದು ಡೈರೆಕ್ಟಾಗಿ ಈರುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು, ಉಪ್ಪು, ಅರಶಿನ ಹಾಕ್ಬಿಟ್ಟು ಸ್ವಲ್ಪ ಅದು ಲೈಟಾಗಿ ಫ್ರೈ ಆದಮೇಲೆ ಒಂದು ಟೊಮೊಟೊನ ಈ ರೀತಿ ಕಟ್ ಮಾಡಿಬಿಟ್ಟು ಮಧ್ಯದಲ್ಲಿ ಸ್ವಲ್ಪ ಈ ರೀತಿ ಅನ್ಬಿಟ್ಟು ಮಧ್ಯದಲ್ಲಿ ಹಾಕಿದ್ರೆ ಟೊಮೊಟೊನೂ ಬೇಯುತ್ತೆ, ಆ ಕಡೆ ಸುಟ್ಟು ಈರುಳ್ಳಿನೂ ಬೇಯುತ್ತೆ, ಒಂದೇ ಸಲನೇ ಬೇಗ ಆಗುತ್ತೆ ಅಂತ ಈ ರೀತಿ ಮಾಡ್ಕೊತೀನಿ. ಸ್ವಲ್ಪ ಅದು ಲಿಡ್ ಕ್ಲೋಸ್ ಮಾಡಿಬಿಟ್ಟಾದಮೇಲೆ ಸ್ವಲ್ಪ ಟೊಮೊಟೊ ಮೆತ್ತಗಾದಮೇಲೆ ಈ ಥರ ಸ್ಪೂನಲ್ಲಿ ಸ್ಮ್ಯಾಶ್ ಮಾಡಿಬಿಟ್ಟು ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಹಾಕಲ್ಲ ಟೊಮೊಟೊ, ನನಗೆ ಸ್ವಲ್ಪ ಟೊಮೊಟೊ ಹಾಕಿದ್ರೆ ಚೆನ್ನಾಗಿರುತ್ತೆ ಅನಿಸುತ್ತೆ, ಅದಕ್ಕೆ ಒಂದೇ ಒಂದು ಟೊಮೊಟೊ ಹಾಕ್ತೀನಿ. ಇನ್ನು ಇದರೊಳಕ್ಕೆ ಏನಿರಲ್ಲ, ಸ್ವಲ್ಪ ಅಚ್ಚ ಖಾರ, ಆಮೇಲೆ ಧನಿಯಾ ಪುಡಿ, ಗರಂ ಮಸಾಲ, ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಸಾಕು, ಇಷ್ಟೇ, ಚೆನ್ನಾಗಿರುತ್ತೆ ಈರುಳ್ಳಿ ಗೊಜ್ಜು. ಸ್ವಲ್ಪ ಚಪಾತಿ, 2 ಚಪಾತಿ ಮಾಡಿಕೊಂಡು ಇದರಲ್ಲಿ ತಿನ್ವಿ ನಾವು. ಇನ್ನು ಪಾಪುಗೂ ಸ್ವಲ್ಪ ಒಂದು ಕಡೆ ನಾನು ಕ್ಯಾರೆಟ್ ಇಡೋಣ ಅಂತ ಕ್ಯಾರೆಟ್ ಎಲ್ಲ ತಿನ್ನಿಸ್ಬಿಟ್ಟು ಪಾಪುಗೆ ಇನ್ನು ಬೇಗ ಎದ್ದೋಡಿದ್ಲಲ್ಲ, ಸ್ವಲ್ಪ ಅದು ಮಲಗ್ಸೋಣ ಅಂತ ಟ್ರೈ ಮಾಡಿದ್ರೆ ಅವಳು ಮಾತ್ರ ಮಲಗ್ತಾ ಇಲ್ಲ, ಆಟ ಆಡ್ಕೊಂಡಿದ್ದಾಳೆ. ಯಾಕಂದರೆ ಶಾಪಿಂಗ್ ಹೋಗಿದ್ದಲ್ಲ, ಅಲ್ಲಿಂದ ಕಾರಿಂದ ಬರ್ತಾ ಕಾರಲ್ಲಿ ಸ್ವಲ್ಪ ಅದು ಮಲಗಿದ್ಲು ಒಂದು 10 ಮಿನಿಟ್ಸ್, ಅದಕ್ಕೆ ಆ 10 ಮಿನಿಟ್ಸ್ ಮಲಗಿದ್ದಕ್ಕೆ ಮತ್ತೆ ಮಲಗ್ತಾನೆ ಇಲ್ಲ, ನಾನು ಎಷ್ಟು ಟ್ರೈ ಮಾಡಿದ್ರೂ ಮಲಗ್ತಾನೆ ಇಲ್ಲ. ಸ್ವಲ್ಪ ಸೈಲೆಂಟ್ ಆಗ್ತಾಳೆ, ಮತ್ತು ನನ್ನ ಮುಖ ನೋಡ್ಬಿಟ್ಟು ನಗ್ತಾಳೆ, ಆಟ ಆಡ್ಕೊಂಡೇ ಇದ್ದಾಳೆ. ಪಾಪು ಸ್ವಲ್ಪ ಹೊತ್ತು ಆಟ ಆಡಿಬಿಟ್ಟು ಮಲಗಿಬಿಟ್ಲು, ಹಾಗೆ ನಾನು ಸ್ವಲ್ಪ ಹೊತ್ತು ಮಲಗಿದ್ದೆ. ನಾನು ಮಲಗಿ ಎದ್ದೋಳು ಅಷ್ಟೊತ್ತಿಗೆ ಜಿಶು ಸ್ಕೂಲಿಂದ ಬಂದು ಪಾರ್ಕ್ಗೆ ಹೋಗಿ ಬಂದೆ, ಯಾಕಂದರೆ ಅವ್ನ ಕ್ಲೋಸ್ ಫ್ರೆಂಡು ಅವ್ನ ಕ್ಲಾಸ್ ರೂಮ್ಗೆ ಹೋಗ್ತಾ ಇಲ್ಲ, ಇವಾಗ ಬೇರೆ ರೂಮ್ಗೆ ಹೋಗ್ತಾ ಇದ್ದಾನೆ, ಅದಕ್ಕೆ ಅವ್ನು ಮಿಸ್ ಮಾಡ್ಕೊತ ಇದ್ದೀನಿ ಅಂತ ಹೇಳಿದ್ದಕ್ಕೆ ಇನ್ನು ಅವರಪ್ಪ ಸರಿ ಅಂತ ಅವ್ರ ಪಾರ್ಕ್ ಕರೆದಿದ್ದ. ಅವರು ಪಾರ್ಕ್ಗೆ ಹೋಗಿ ಹಾಗೆ ಮನೆಗೆ ಬಂದರು. ಇನ್ನು ನಾನು ಪಾತ್ರೆ ಎಲ್ಲ ಹಾಗೆ ಇತ್ತು, ಮಾರ್ನಿಂಗಿಂದ ತೊಳೆದೇ ಇರಲಿಲ್ಲ, ಅಷ್ಟೊಂದು ಪಾತ್ರೆ ಇದ್ದಾವೆ ನೋಡಿ ಅಲ್ಲಿ. ಅಪ್ಪ ಜೊತೆ ಆಚೆ ಹೋಗಿದೆ, ಸೊ ಅಷ್ಟಕ್ಕೆ ನಾನು ಹೋಗಿ ಬರ್ಕೋ. ನನ್ನ ಪಾಪ ಬಂದು ಅವ್ರ ಅಪ್ಪ ಜೊತೆ ಹೋಗಿದೆ, ಅವ್ರು ಬರೋ ಅಷ್ಟೊತ್ತಿಗೆ ಪಾತ್ರೆ ಎಲ್ಲ ಬಿಡೋಣ ಅನ್ಕೊತಾ ಇದ್ದೀನಿ. ಯಾರು ಬಂದಿದ್ದು? ಲೂಕ ಬಂದಿದ್ದೇನಾ? ಆಟ ಆಡಿದ್ರ? ಹೋಗಿ ಬರ್ಕೋ, ಬೇಗ ಬೇಗ ಬರ್ಕೋ, ಬರ್ಕ್ ಬಿಡು ಹೋಮ್ವರ್ಕ್.
ಅಲ್ಲೇ ರೂಮಲ್ಲಿ ಇದೆ ನೋಡಿ ಟೇಬಲ್ ಎಲ್ಲ. ಸೊ ಅವ್ರು ಬರೋಷ್ಟೊತ್ತಿಗೆ ಬರ್ತಿರ್ಬೇಕು, ಇಲ್ಲಾಂದ್ರೆ ಅವಳು ಬಂದ್ಮೇಲೆ ಅವಳು ಕೀಳ್ತಾ ಇರ್ತಾಳೆ, ಅವ್ನು ಬರೋಕ್ಕೆ ಬಿಡಲ್ಲ. ಅಂದರೆ ಅವಳು ಆಟ ಆಡೋದು, ಅವಳು ಕ್ಯಾಕೆ ನೋಡೋದು, ಕ್ಯಾಕೆ ಮಾಡೋದು, ಅವಳು ತೀಟೆ ಮಾಡೋದು ನೋಡ್ಕೊಂಡು ಇವ್ನು ಕುತ್ಕೊಬಿಡ್ತಾನೆ, ಬರೆಯೋದೇ ಇಲ್ಲ ಸರಿಯಾಗಿ. ಸೊ 15 ಮಿನಿಟ್ಸಲ್ಲಿ 10 ಪೇಜಸ್ ಮುಗಿಸ್ಬೇಕು. ಅದಕ್ಕೆ ಆದಷ್ಟು ರೂಮಲ್ಲೇ ಅವ್ರು ಇಲ್ಲಾಂದರೆ ರೂಮಲ್ಲೇ ಬರೆಯೋಕ್ಕೆ ಹೇಳ್ತೀನಿ ನಾನು. ಸೊ ಇವಾಗ ಇಲ್ಲೇ ಬರೀತಾ ಇದ್ದಾನೆ, ಅವ್ರು ಆಚೆ ಹೋಗಿದ್ದಾರಲ್ವ. ಸೊ ಇವನು ಹೋಮ್ವರ್ಕ್ ಆಗೋ ಅಷ್ಟೊತ್ತಿಗೆ ನಾನು ಪಾತ್ರೆ ಎಲ್ಲ ತೊಳೆದಾಗ್ಬಿಡ್ತೀನಿ. ಇನ್ನು ಅವ್ರು ಬರೋ ಅಷ್ಟೊತ್ತಿಗೆ ಇವನು ಹೋಮ್ವರ್ಕ್ ಬರ್ಬಿಟ್ರೆ ನಾನು ಪಾತ್ರೆ ತೊಳೆದ್ಬಿಡ್ತೀನಿ ಅಂತ ನಿನಗೆ ಹೋಮ್ವರ್ಕ್ ಬರೋಕ್ಕೆ ಹೇಳಿಬಿಟ್ಟು ನಾನೆಲ್ಲ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಅಷ್ಟೊತ್ತಿಗೆ ನಾವು ಹಸ್ಬೆಂಡ್ ಬಂದು ನಾಳೆಗೂ ಆಗೋ ಅಷ್ಟು ಅಡುಗೆ ಇವತ್ತೇ ಮಾಡ್ಕೊಬಿಡು, ನಾಳೆ ಆಗ ಟೈಮ್ ಇರಲ್ಲ ಅಂತ ಹೇಳಿದ್ರು. ಯಾಕಂದರೆ ಪಾಪು ವ್ಯಾಕ್ಸಿನೇಷನ್ ನಾಳೆಗೆ ಅಪಾಯಿಂಟ್ಮೆಂಟ್ ಸಿಕ್ಕಿದೆ, ಇನ್ನು ಪಾಪು ಅಳ್ಕೊಂಡಿರ್ತಾಳೆ, ಅಳ್ತಾನೆ ಇರ್ತಾಳೆ. ಸೊ ಅಡುಗೆ ಮಾಡೋಕ್ಕಾಗಲ್ಲ ಇವಾಗ, ಏನಾದರೂ ಸಾರು ಮಾಡಿಟ್ಬಿಡು, ನಾಳೆಗೆ ಸ್ವಲ್ಪ ರೈಸ್ ಏನಾದರೂ ಮಾಡ್ಕೋಬೋದು ಅಂತ ಹೇಳಿದ್ರು. ನಾನು ಆ್ಯಕ್ಚುಲಿ ಜಿಶುಗೆ ಅಂತ ಪನ್ನೀರ್ ರೈಸ್ ಮಾಡೋಣ ಅಂದ್ಕೊಂಡೆ, ಬಟ್ ನಮ್ಮವ್ರು ಈ ರೀತಿ ಹೇಳಿದ್ದಕ್ಕೆ ಇನ್ನು ಮನೇಲಿ ನೋಡಿದ್ರೆ ಬದನೆಕಾಯಿ ಇತ್ತು. ಸೊ ಸರಿ, ವಾಲ್ಮಾರ್ಟಲ್ಲಿ ಹಾಗೆ ಬರ್ತಾ ಬದನೆಕಾಯಿ ತಂದಿದ್ದೆ, ಬದನೆಕಾಯಿ ಪಪ್ಪು ಮಾಡೋಣ ಅಂತ ಬದನೆಕಾಯಿ ಪಪ್ಪುಗೆಲ್ಲ ರೆಡಿ ಮಾಡಿಕೊಂಡೆ. ಪನ್ನೀರು ರೈಸ್ ಮಾಡ್ತೀನಿ ಅಂತ ಅಲ್ವಾ, ಸೊ ಮಾಡ್ತಾ ಇಲ್ಲ. ನಮ್ಮವ್ರು ಹೇಳಿದ್ರು ಬಂದು, ನಾಳೆ ಪಾಪು ವ್ಯಾಕ್ಸಿನೇಷನ್ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ, ಇವತ್ತು ಅಡುಗೆ ಮಾಡಿಬಿಡು, ನಾಳೆ ಪಾಪು ಹತ್ರ ಆಗಲ್ಲ ಅಂತೇಳಿ. ಅದಕ್ಕೆ ಇನ್ನು ಇವಾಗ ಪನ್ನೀರ್ ರೈಸ್ ಮಾಡಿದ್ರೆ ಮತ್ತೆ ನಾಳೆಗೆ ಆಗಲ್ಲ ಅಂತ ಹೇಳಿಬಿಟ್ಟು ಬದನೆಕಾಯಿ ಇತ್ತು, ಅದಕ್ಕೆ ಬದನೆಕಾಯಿ ಪಪ್ಪು ಮಾಡ್ತಾ ಇದ್ದೀನಿ. ಬದನೆಕಾಯಿ ಪಪ್ಪುಗೆ ಇಟ್ಟಿದ್ದೀನಿ ಇವಾಗ, ಇವಾಗೂ ಆಗುತ್ತೆ, ನಾಳೆ ಮಧ್ಯಾಹ್ನಕ್ಕೂ ಆಗುತ್ತೆ. ಅದು ಇಲ್ಲದೆ ನಾಳೆ ಕೃಷ್ಣಾಷ್ಟಮಿ, ಬಟ್ ಆಗ್ತಾ ಇಲ್ಲ ಕೃಷ್ಣಾಷ್ಟಮಿ. ಪಾಪುಗೆ ಹಾಕೋಣ ಅಂದ್ಕೊಂಡೆ, ಕೃಷ್ಣ ಡ್ರೆಸ್ಸು ಎಲ್ಲ ಇದೆ, ಜಿಶುದೇ ಇದೆ, ಹಾಕೋಣ ಅಂದ್ಕೊಂಡೆ. ಬಟ್ ಇನ್ನು ವ್ಯಾಕ್ಸಿನೇಷನ್ ಇರುತ್ತೆ ಅಲ್ವಾ, ನನ್ನ ಅವಳು ಆ ನೋವಲ್ಲಿ ಅಳ್ಕೊಂಡಿರ್ತಾಳೆ, ಆಗಲ್ಲ. ಅದಕ್ಕೆ ಏನು ಆಗ್ತಾ ಇಲ್ಲ, ನೆಕ್ಸ್ಟ್ ಇಯರ್ ಹಾಕೋಣ ಅನ್ಕೊತಾ ಇದ್ದೀನಿ. ನಾನು ಬೆಳಿಗ್ಗೆ ಎದ್ದೋಳ್ಬಿಟ್ಟು ಜಿಶಿಗೆ ಏನಾದರೂ ಲೈಟಾಗಿ ಕ್ಯಾರೆಟ್ ರೈಸ್ ಏನಾದರೂ ಬಾಕ್ಸ್ ಮಾಡಿಕೊಟ್ಬಿಟ್ರೆ ಅವನು ಹೋಗ್ಬಿಡ್ತಾನೆ. ಇನ್ನು ನಾವು 11:30ಗೆಲ್ಲ ಬರೋಕ್ಕೆ ಹೇಳಿದ್ದಾರೆ ಅವರು, ಅದಕ್ಕೆ ಹೋಗ್ತಾ ಇದ್ದೀವಿ. ನಾರ್ಮಲ್ ಲಾಸ್ಟ್ ಟೈಮು ಅಪಾಯಿಂಟ್ಮೆಂಟ್ ತೊಗೊಂಡಿರಲಿಲ್ಲ ಅಲ್ವಾ, ಸೊ ಡೈರೆಕ್ಟಾಗಿ ಹೋಗಿದ್ದಕ್ಕೆ 2-3 ಅವರ್ಸ್ ವೆಯ್ಟ್ ಮಾಡಿದ್ದಕ್ಕೆ ನಾನು ಫುಲ್ ಸುಸ್ತಾಗಿ ಹಂಗೆ ಹೋಗಿದ್ದೆ. ಅದಕ್ಕೆ ನಮ್ಮವ್ರಿಗೆ ಹೇಳಿದ್ದೆ, ಈ ಸತಿ ಅಪಾಯಿಂಟ್ಮೆಂಟ್ ತೊಗೊಳ್ಳೇಬೇಕು ನೀನು ಅಂತ. ಅದಕ್ಕೆ ಅವರು ಇವತ್ತು ಅಪಾಯಿಂಟ್ಮೆಂಟ್ ತೊಗೊಂಡ್ರು, ನಾಳೆಗೆ ಕೊಟ್ಟಿದ್ದಾರೆ. ನಾಳೆಗೆ ಹೋಗ್ತಾ ಇದ್ದೀವಿ ವ್ಯಾಕ್ಸಿನೇಷನ್ಗೆ. ವಿಡಿಯೋ ಕಂಟಿನ್ಯೂ ಆಗುತ್ತೆ, ಬನ್ನಿ ನೋಡೋಣ. ಬದನೆಕಾಯಿ ಪಪ್ಪು ಬೇಗ ಆಗುತ್ತಲ್ವ, ಎಲ್ಲ ಒಂದೇ ಸಲ ಬದನೆಕಾಯಿ, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು ಬೇಳೆ ಎಲ್ಲ ಹಾಕಿ ಒಂದು 4-5 ವಿಸಿಲ್ ಹಾಕ್ಸ್ಬಿಟ್ರೆ ಸಾಕು, ಬದನೆಕಾಯಿ ಪಪ್ಪು ಬೇಕಾಗೋಗುತ್ತೆ. ಇನ್ನು ಇದಕ್ಕೊಂದು ಸುಮ್ಮನೆ ಒಗ್ಗರಣೆ ಮಾಡ್ಕೊಳ್ಳೋದಷ್ಟೇ. ಇನ್ನು ಇದು ಪಪ್ಪು ರೆಡಿ ಆಗೋಷ್ಟೊತ್ತಿಗೆ ಇನ್ನು ಪಾಪುಗೂ ಸ್ವಲ್ಪ ಏನಾದರೂ ತಿನ್ಸೋಣ ಅಂತ ವೆಜಿಟೇಬಲ್ಸ್ ಎಲ್ಲ ಹಾಕ್ಬಿಟ್ಟು ಒಂದು 2-3 ಥರ ವೆಜಿಟೇಬಲ್ಸ್ ಹಾಕ್ಬಿಟ್ಟು ಸ್ಟೀಮ್ಗಿಟ್ಟಿದ್ದೀನಿ. ಇನ್ನು ಅದು ಆಗೋ ಅಷ್ಟೊತ್ತಿಗೆ ನಾನು ಊಟ ಮಾಡಿಬಿಡೋಣ ಅಂತ, ನಾನು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂತ ತುಪ್ಪ ಹಾಕ್ಕೊಂಡು ನಾನು ಊಟ ಮಾಡ್ತಾಯಿದ್ದೀನಿ. ನಮ್ಮದು ಊಟ ಆಯಿತು, ಪಾತ್ರೆ ಎಲ್ಲ ಕ್ಲೀನ್ ಮಾಡಿಬಿಟ್ಟೆ, ಜಿಶು ಮಲಗಿಬಿಟ್ಟೆ ಬೇಗ. ಸ ಇವಾಗ ಸ್ಕೂಲ್ ಸ್ಟಾರ್ಟ್ ಆಗಿದೆ ಅಲ್ವಾ, ಇನ್ಮೇಲೆ 8:30ಗೆಲ್ಲ ಮಲಗಿಬಿಡ್ತಾನೆ. ಅವನ ಜೊತೆ ಅವ್ರ ಅಪ್ಪನೂ ಒಂದೊಂದ್ಸಲಿ ಮಲಗ್ತಾರೆ, ಇಲ್ಲಾಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಇನ್ನು ನಾವು ಲೇಟೇ, 11:30 ಆಗುತ್ತೆ ನಮ್ಮದು ಮಲಗೋದು. ಆಟ ಆಡ್ತಾ ಇದ್ದಾಳೆ. ಸೊ ಇನ್ನು ಇವ್ಳಿಗೆ ಮಲಗೋವರೆಗೂ ನಮ್ಮ ನಿದ್ದೆ ಇಲ್ಲ. ಇಷ್ಟೇ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರಾದರೂ ಹೊಸದಾಗ ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ, ಥ್ಯಾಂಕ್ ಯು ಸೋ ಮಚ್. ಇದೇ ರೀತಿ ಸಪೋರ್ಟಿಗೆ ಇರಲಿ. ಸೊ ಬಾಯ್, ಥ್ಯಾಂಕ್ ಯು, ಹ್ಯಾವ್ ಎ ನೈಸ್ ಡೇ.